ಸ್ವಾಗತ ಕೋರುತ್ತಾ ಇದೇ ಸಭೆಗೆ ಆಗಮಿಸಿದ ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳಿಗೆ ಸ್ವಾಗತ ಕೋರುತ್ತಾ ಬೆಳಗಾವಿ ಜಿಲ್ಲಾ ಘಟಕ ಮತ್ತು ಎಲ್ಲ ತಾಲೂಕುಗಳಿಂದ ಆಗಮಿಸಿದ ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರಿಗೆ ಸ್ವಾಗತ ಕೋರುತ್ತಾ ಇವತ್ತಿನ ಸಭೆ ಕರೆದಿದ್ದ ಉದ್ದೇಶ ಏನಂದ್ರಪ್ಪ, ಬೆಳಗಾವಿ ಜಿಲ್ಲಾ ಘಟಕದ ಅಧ್ಯಕ್ಷನಾಗಿ ನನ್ನನ್ನು ನೇಮಿಸಲಾಗಿತ್ತು. ಉಳಿದ ಉಪಾಧ್ಯಕ್ಷರು, ಕಾರ್ಯದರ್ಶಿ, ಉಳಿದ ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರುಗಳನ್ನ ಇವತ್ತಿನ ದಿವಸ ನೇಮಿಸಬೇಕಂತೇಳಿ ಎಲ್ಲ ಕರೆದಿದ್ವಿ. ಮತ್ತ ಉಳಿದ ತಾಲೂಕು ಹುಕ್ಕೇರಿ, ಗೋಕಾಕ್, ಮುಡುಲ್ಗಿ ಇನ್ನೊಂದು ಎರಡು ತಾಲೂಕುಗಳು ಪೆಂಡಿಂಗ್ ಇರೋ ಅದನ್ನು ಈ ಸಂದರ್ಭದಾಗ ಘೋಷಣೆ ಮಾಡಿದ್ರು. ರಾಜ್ಯಾಧ್ಯಕ್ಷ ಸಮಯದಲ್ಲಿ ಇವತ್ತಿನ ದಿವಸ ಘೋಷಣೆ ಮಾಡ್ತೀವಿ. ಈಗಾಗಲೇ ತಿಳಿಸಿದಾಗ ರಾಜ್ಯದ ಪದಾಧಿಕಾರಿಗಳು ಹಾಗೂ ಹಿರಿಯರ ಪತ್ರಕರ್ತರಾದಂತಹ ನಮ್ಮ ಮಾರ್ಗದರ್ಶಕರು ಈಗಾಗಲೇ ಎಲ್ಲ ವಿಷಯವನ್ನು ತಿಳಿಸಿದ್ರು. ಪತ್ರಕರ್ತರಿಗೆ ಸಿಗುವಂತ ಸೌಲಭ್ಯಗಳು, ಆಮೇಲೆ ಅದಕ್ಕೆ ಯಾವ ರೀತಿ ಹೋರಾಡಬೇಕು, ನಮಗ್ ಸಿಗುವಂತ ಇಷ್ಟು ದಿನ ನಮ್ಗೆ ಯಾರಿಗೂ ಗೊತ್ತಿರ್ಲಿಲ್ಲ ಸರ್ಕಾರದಿಂದ ಈ ಸೌಲಭ್ಯಗಳು ಸಿಗ್ತಾವು. ಯಾಕಂದ್ರೆ ಈಗ ನಮ್ದು ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ಅವರು ಇದೇನ ಬಿತ್ತ 6 ತಿಂಗಳು 7 ತಿಂಗಳಿಂದ ಏನ್ ದೊಡ್ಡ ಹೋರಾಟ ಮಾಡ್ತಾ ಇದಾರ, ಇದು ಇಷ್ಟು ಮಟ್ಟಿಗೆ ಬೆಳೀತೈತೆ ಅನ್ನೋದು ಯಾರಿಗೂ ಅನಿಸಿರ್ಲಿಲ್ಲ ಅನಿಸ್ತದ್ರಿ. 5 ಲಕ್ಷ ವಿಮೆ ಮಾಡಿಸುವಂತ ನಾ ಒಂದು ಬೇರೆ ಪ್ರಯತ್ನ ಮಾಡಿದೀನಿ, ಅದು ಶೀಘ್ರದಲ್ಲಿ ಆಗುತ್ತೆ. ಬಹುಶಃ ಎಲ್ಲರೂ 5 ವರ್ಷದಿಂದ 15 ವರ್ಷದವರೆಗೂ ಎಕ್ಸ್ಪೀರಿಯನ್ಸ್ ಇದ್ದಾರೆಂದು ಗೋಬರಂತ ಬಹಳ ಸೀನಿಯರ್ ಇದೆ. ಇಷ್ಟು ಫೆಸಿಲಿಟಿಗಳು ಇಷ್ಟು ದಿವಸ ಯಾರಾದ್ರೂ ಹೇಳಿದ್ರು ನಿಮಗೆ ಫೆಸಿಲಿಟಿ ಹೇಳೋದಿಲ್ಲ, ಅದ್ರ ಬಗ್ಗೆ ವ್ಯವಸ್ಥೆಯನ್ನು ಮಾಡ್ತಿದ್ವಿ ಸರ್. ಹೌದಾ, ದಯವಿಟ್ಟು ಪ್ರತಿಯೊಬ್ಬರು ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ತಾಲೂಕಿನಲ್ಲಿ ನಿಮ್ಮ ಸಂಘಟನೆ ಚರ್ಚೆ ಮಾಡ್ರಿ, ಈ ತರ ಫೆಸಿಲಿಟಿ ನಮಗೂ ಸಿಗುತ್ತಾ? 5 ಲಕ್ಷ ವಿಮೆ ಅಂತಂದ್ರೆ ಬಹಳ ಬಹಳ ದೊಡ್ಡದ ಅಮೌಂಟ್ ಅದು. ಹೌದಾ ಮೇ, ಹೌದಾ, ಅದನ್ನೆಲ್ಲ ಈ ತರ ಯೋಚನೆ ಮಾಡ್ತಾರಲ್ಲ. ಇದಕ್ಕೆಲ್ಲ ದಾರಿಪ್ಪ ಆಗಿರೋದು ನಮ್ಮ ಸಂಜೆ ನೋಡ್ರಿ ಸರ್. ಈ ಬರ್ತಾ ಬರ್ತಾ ಅದನ್ನೇ ಹೇಳಿದ್ರು, ಒಬ್ಬೊಬ್ಬರಿಗೆ ವಿಮೆ ಅನ್ನೋದು ಅನ್ನೋದೇ ಇಲ್ಲ ನಮ್ಮ ಕೈಯಲ್ಲಿ ಪರಿವರ್ತನೆ ಕಣಕ್ಕೆ ಆಗಲ್ಲ ನಮಗೆ. ಹೌದಾ, ಈ ತರ ಯೋಚನೆಗಳು ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವೆಲ್ಲ ಕೈ ಜೋಡಿಸಿ, ದಯವಿಟ್ಟು ಕೈ ಜೋಡಿಸ್ರಿ, ಕೈ ಜೋಡಿಸಿ ನಮ್ಮ ರಾಜ್ಯಾಧ್ಯಕ್ಷರ ಕೈಯಿಂದ ಬಲಪಡಿಸೋಣ. ಹೆಜ್ಜೆ ಗುರುತು ಏನಂದ್ಬಿಟ್ಟು ಇಡೀ ರಾಜ್ಯಕ್ಕೆ ತೋರಿಸಂತ ಇದಕ್ಕೆ ತಮ್ಮಂತ ಸಹಾಯಕರ ಸಹಾಯದಿಂದ ನಿರ್ಭಯವಾಗಿ ಒಂದು ದಿಟ್ಟ ಹೆಜ್ಜೆ ಅಂತೂ ಇಡೋದಂತೂ ಸತ್ಯ ಅಂತ ಈ ಸಂದರ್ಭದಲ್ಲಿ ತಮ್ಮ ಗಮನ ಕೊಡ್ತಾ ಇದ್ದಾರೆ. ಜೊತೆಗೆ ಕೊಡಗ ಚಳಿಗಾಲದ ಅಧಿವೇಶನ ಹೋರಾಟ ಏನು ಇವತ್ತು ದೊಡ್ಡ ಮಟ್ಟದ ಏನು ವಿಶೇಷವಾಗಿ ಇವತ್ತು ಸರ್ಕಾರಕ್ಕೂ ಹಾಗೂ ವಿವಿಧ ಸಂಘಟನೆಗಳಿವೆ ಆ ರೀತಿ ಭಯ ಅವಶ್ಯಬಿಟ್ಟು ಮುಂದಿನ ದಿನ ಹೇಗೆ ಏನಂತ ಕಾನೂನು ಅಂತ ಇವತ್ತು MLA MLC ಮಿನಿಸ್ಟರ್ಗಳು ಆಮೇಲೆ ಅಧಿಕಾರಿಗಳು ಒಂದು ಚಿಂತನ ಮಂಥನದಲ್ಲಿ ತೊಡಗಿದ್ದಾರೆ. ಯಾಕಂದ್ರೆ ನಾವು ಹಾಕಿರೋಂಥ ಅವೇನು ಕೆಲವು ಬೇಡಿಕೆಗಳು ವಿತ್ ಎವಿಡೆನ್ಸ್ ಡಾಕ್ಯುಮೆಂಟ್ ಹೇಗಿದ್ವಲ್ಲ ಅವ್ರಿಗೆಲ್ಲ ನಿದ್ದೆಗೆಡಿಸಿದೆ. ಇವತ್ತು ಎಂಥ ಒಂದು ಇವತ್ತು ಎಲ್ಲೇ ಯಾರೇ ಭ್ರಷ್ಟಾಚಾರ ಮಾಡಲಿ, ಯಾರೇ ಅವಿನೀತಿ ಆಗಲಿ, ಅದಕ್ಕೆ ಸ್ಪಂದಿಸಿ ಕಾನೂನು ವ್ಯಾಪ್ತಿಯಲ್ಲಿ ಅದನ್ನು ತಂದ್ಬಿಟ್ಟು ಅವ್ರನ್ನ ದೂರ ಇಡೋಂಥ ಕೆಲಸ ಇಲ್ಲ ಕಾನೂನು ಕ್ರಮ ಆಗಂಥ ಕೆಲಸ ಸರ್ಕಾರ ಮಾಡಬೇಕು. ಇವತ್ತು ಸರ್ಕಾರನೇ ಇವತ್ತು ಬೋಗಸ್ ಮಾಡಿದಂಥವ್ರನ್ನೆಲ್ಲ ರಕ್ಷಣೆ ಮಾಡ್ತಾ ಅದಕ್ಕೆ ಉತ್ತರನೂ ಕೊಡಲಾರ. ಕಾರ್ಯನಿರತ ಪತ್ರಕರ್ತರ ಸಂಘಟನೆಯ ಧ್ವನಿಯ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಬಂಗಲೆ ಮಲ್ಲಿಕಾರ್ಜುನ್ ಸರ್ ಅವರಿಗೆ ನಮ್ಮ ಗಂಡು ಮೆಟ್ಟಿನ ನಾಡಿನ ಬೆಳಗಾವಿ ಜಿಲ್ಲೆಯ ಪ್ರಾಂತೀಯ ತಾಲೂಕುಗಳಾದಂತಹ ಮೂಡಲಗಿ ಹಾಗೂ ಗೋಕಾಕದ ನಮ್ಮ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಸಂಘಟನೆಯ ತಾಲೂಕಿನ ಎಲ್ಲ ಪತ್ರಕರ್ತರಿಂದ ಈ ಒಂದು ಧ್ವನಿ ಸಭೆಯಲ್ಲಿ ನಮಗೆ ಬಲ ಕೊಡ್ತೀವಿ. ನಾನು ಜೊತೆಗಿದ್ದ